ಅಡಿಗಳಿಗೆ ಶಿರವಾಗಿ ಕಡು ಭಕ್ತಿ ಸುಜ್ಞಾನವನ್ನು ತಡಮಾಡದಲೇ ಕೊಡುವ ತನಕ ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ ಬಿಡುವೆನೇನೋ ಹನುಮ ನಿನ್ನ ಅಡಿಗಳಿಗೆ ಶಿರವಾಗಿ ಬಿಡುವೆನೇನೋ ಹನುಮ ನಿನ್ನ ಅಡಿಗಳಿಗೆ ಶಿರವಾಗಿ ಕಡು ಭಕ್ತಿ ಸುಜ್ಞಾನವನ್ನು ತಡಮಾಡದಲ್ಲಿ ಕೊಡುವ ತನಕ ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ ಹಾರಗಾಲ ಹಾಕಿದರೇನು ಹಸ್ತವ ಮ್ಯಾಲ ಕೆತ್ತಿದರೇನು ಹಾರಗಾಲ ಹಾಕಿದರೇನು ನೃತ್ಯನೋ ನಿನ್ನವನು ನಾನು ನೃತ್ಯನೋ ನಿನ್ನವನು ನಾನು ಹಸ್ತಿವರದನ ತೋರೋ ತನಕ ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ ಹಲ್ಲು ಮುಡಿಯ ಕಚ್ಚಿದರೇನು ಅಂಜುವೇನೆ ನಿನಗೆ ನಾನು ಹಲ್ಲು ಮುಡಿಯ ಕಚ್ಚಿದರೇನು ಅಂಜುವೇನೆ ನಿನಗೆ ನಾನು ಪುಲ್ಲನಾಭನಲ್ಲಿಯನ್ನ ಮನಸ್ಸನ್ನು ನೀನಿಲ್ಲಿಸು ತನಕ ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ अमृतेशाय शर्वाय महादेवाय ते नमः।
स्वस्ति प्रजाभ्यः परिपालयन्तान्यायेन मार्गेण महिमीशाः ब्राह्मणे विष्णुस्तु नित्यं लोकाः समस्ताधिनो भवन्तु तादेवश्रीपर्जन्यः द्विश्यानि द्विशोऽंशोपरीताः सज्जनाः सज्जनाः सन्तु निर्भयाः सपुत्राः पुत्रः सन्तु पौत्रिणः असनाः सदनाः सन्तु जीवन्तु शरदां शरं सर्वे सुखिनः सन्तु सर्वे सन्तु निरामयाः सर्वे भद्राणि पश्यन्तु मा कश्चित् दुःखं भवेत् धर्मस्य विजयो भूयः अधर्मस्य पराभवः सद्भावानां प्राणप्रदः भूयात् विश्वस्य मङ्गलम् वेदोक्त मंत्रपुष्पं समर्पयामि मंगलनीराजं समर्पयामि चित्तजामराजोपचारपूजां समर्पयामि पूर्णामार्गीं स्मरेत् तेन विघ्नाः प्रणश्यन्ति सिद्ध्यन्ति च मनोरथाः भवता श्रीगुरुभ्यो नमः प्रार्थनां समर्पयामि अगजाननभट्टाख्यं गजाननभट्टिशम् अनेकदन्तं भक्तानाम् एकदन्तमुपास्महे महागणपतये नमः प्रार्थनां समर्पयामि शङ्कारिजावशनभिन्नकरां त्रिनेत्रां दिक्मेतरां शुक्लया विलसत्क्रीडां सिंहस्थितां सुस्रसिद्धनवाञ्च दुर्गां दूर्वानिभां दुरितवर्गहरां नमामि दुर्गा परमेश्वरी नमः प्रार्थनां समर्पयामि दोभिश्चक्रं च शङ्खं दितिजभयकरं तज्जनं शूलमुद्रं बिभ्राणाम् अम्बुजाक्षीं त्रिपुनचरणीं पीतघोषेयवस्त्रां विष्णोरङ्गे निषन्नां विधिमरसुररा पूज्यमानां कृपद्मां दुर्गां देवीं त्रिनेत्रामपि पदफलदामर्कवर्णां नमामि या देवी सर्वभूतेषु मातृरूपेण संस्थिता नमस्तस्यै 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 नमो नमः हर शंभो महादेव विश्वेशावरवल्लभ शिवशंकर सदात्मन नीलकंठ नमोस्तुते रुद्राय नमः प्रार्थनां समर्पयामि यदैव विद्यया श्रद्धया उपनिषदा करोति तदैव वीरवत्तरं भवति पंडित नंक शास्त्र पंपणंचन विषय ओवे ಒಂಜಿ ಸತ್ಕರ್ಮನ ಕಲಿಯುಗಟಾನಗ ದೇವರೇ ಉಲ್ಲೇಖ ಪಂಪಣ ದೃಢ ನಿರ್ಧಾರ ಭಕ್ತಿಡು ಶ್ರದ್ಧೆಡು ದೇವರನ್ನ ಸತ್ಕರ್ಮ ಮಲ್ತನ ನಾಂಡ ಕಲಿಯುಗಟಾನಗ यदैव विद्यया श्रद्धया उपनिषदा करोति मस्त गट्टी आदुकुलुंडु देवरन अनुग्रह नंक पुरुलु तिक्कुंडु पंपण विषय नंक कलियुगटान देवर अनुग्रह मल्पेगे इंच विशेषवाद नंक अविनाशी भजना महादेव भजना मंडल 45ನೇ ವರ್ಷದ ನಮ್ಮ ದೇವರನ 45ನೇ ವರ್ಷದ ಅರ್ಧ ಏಕಾಹ ಭಜನೆ ಮಧ್ಯಾಹ್ನ ಕಾಂಡದ ಬರ್ತೋಡು ಅಶ್ವತ್ಥ ಪೂಜೆ ಮಧ್ಯಾಹ್ನದ ಬಯ್ಯದ ಬರ್ತೋಡು ಅಶ್ವತ್ಥ ಮೂಲದ ನಡುಟು ಸತ್ಯನಾರಾಯಣ ದೇವರನ್ನ ಪೂಜೆ ನಮ್ಮ ವರ್ಷಂ ಪ್ರತಿ ಮಲ್ತೊಂದು ಬರೋದಿಲ್ಲ ಅಂಚನೆ ಸಾಂಸ್ಕೃತಿಕ ಕಾರ್ಯಕ್ರಮ ಮಾತ ನಡಪೆರೆ ಉಂಟು ಮಾತ ನಮ್ಮ ಮಲ್ಪಣೆ ಇತ್ತು ದೇವರು ನಮ್ಮ ಕೈಟ ಮಲ್ಪಾಮಣಿ ಪನ್ಪಣ ಭಾವನೆ ನಮ್ಮ ಹಿಂದೂ ಸಂಸ್ಕೃತಿ ಏಪಲ್ಲ ಉಂಡೇ ಉಂಡು ಅವಾಗ ಒರಿಯೋಡು ನಾಂಡ ನಂಗೆ ಈಶ್ವರ ದೇವರಿನ ಅನುಗ್ರಹ ಸದಾಕಾಲ ಬೋಡಿಗೆ ತಾಯಬನ್ನಾಗ ಮನೋ ನಿಯಾಮಕ ಎಂಚಿತ್ತು ರುದ್ರದೇವರು ನಮ್ಮ ಏಪಲ್ಲ ಮನಸ್ಸು ತಂದು ದೇವರನ್ನ ಸತ್ಕರ್ಮ ಮಲ್ತೋ ಮಲ್ಪಾವನಂಚಿನ ಜವಾಬ್ದಾರಿ ಈಶ್ವರಕ್ಕೆ ದೇವರನ್ನ ಕೈಟೊಂಡಿಗೆ ತಾಯಬನ್ನಾಗ ಉಮಾದೇವಿ ಮಾಪನ್ನಾಗ ಸತೀದೇವಿ ಏಪ ಅವಳು ತನ್ನ ಅಮ್ಮೆರ್ನ ಇಲ್ಲಲು ತಂಗ ಮರ್ಯಾದೆ ತಿಕ್ಕುಜಿಯಿಂದ ಆನಾಗ ಅವಳು ಬೋದಿಂಚ ಹೋಮದ ಹುಂಡಗೆ ಲಾಗಿದು ಬೊಕ್ಕ ಈಶ್ವರ ದೇವರು ನಮ್ಮ ಮೂಲೆ ಉಳ್ಳೇ ವೀರಭದ್ರ ದೇವರ ಮೂಲೆ ಉಳ್ಳೇ ಆರೇನು ಉಂಡು ಮಲ್ತದು ಆ ದಕ್ಷನ ಹೆಜ್ಜನ ಮಾತ ಹಾಲು ಮಲ್ತದ ಬಾಡಿಯರ ನಮ್ಮ ಜೀವನದ ಅಂಚನಿಗೆ ದಕ್ಷ ಪಂಪಣ ಇಂಚಿನ ಯಾನು ಎನ್ನರ್ದು ಪಂಪಣ ಇಂಚಿನ ಎಪಲ್ಲ ನಮ್ಮ ಶರೀರಡ್ಲ ಉಪ್ಪುಂಡೆ ಅವಾಗ ಅವಿನ ಮಾತ ದೂರ ಮಲ್ಪಡು ಅಂದ ಈಶ್ವರ ದೇವರು ಬರಡು ಸತೀದೇವಿ ಬರಡು ಅವಾಗ ಭತ್ತಂದ ಮಾತ್ರ ನಮ್ಮ ಹೊಲ ಇಡುಪ್ಪಣಂಚಿನ ಅಹಂಕಾರಗಳು ಮಾತ್ರ ಬೂರ್ರೆ ಸಾಧ್ಯ
ಈಶ್ವರ ದೇವರನ್ನ ಒಂಜಿ ರೂಪನೆ ವೀರಭದ್ರ ದೇವರು ಆರೆ ನಮ್ಮ ಮುಟ್ಟ ಉಳ್ಳೇರು ಅವತ್ತಂದ ನಮ್ಮ ಇನಿ ವಿಶೇಷವಾದ ಈಶ್ವರ ದೇವರನ್ನ ಪೊರ್ಲುಡ ಆರಾಧನೆ ಶಿವರಾತ್ರಿದ ಮುಖಾಂತರವಾದ ನಮ್ಮ ಮತ್ತೊಂದು ವರ್ಷಂ ಪ್ರತಿ 45ನೇ ವರ್ಷದ ಸೇವೆ ನಮ್ಮ ಮತ್ತೊಂದು ವರಂದುಲ್ಲ ಈ ವರ್ಷದ ಬಾಪ್ತದ ಸೇವೆನು ದೇವರ ಸ್ವೀಕಾರ ಮಾಡ್ಕೊಂಡು ಇನ್ನು ಬೈಯರ್ದು ಎಲ್ಲ ಮಟ್ಟ ಆಪಣ ಅಂಚಿನ ಅರ್ಧ ಏಕಾಹ ಭಜನೆ ದೇವರು ತನ್ನ ಚರಣಾರದಿಂದ ಅರ್ಪಣೆ ಮಾಡ್ತಾನೋಡು ನಮ್ಮ ಮೂಲು ಏನು ಮಾತ್ರ ದೇಹಿ ಪಡೆದ ಭಕ್ತಿರ ಶ್ರದ್ಧೆಯಲ್ಲಿ ಬರ್ತದೆ ದೇವರನ್ನ ಸನ್ನಿಧಾನದ ಬೇಡವೇರ ಅದೇ ಬೋಡಿತ್ತು ನಂಚಿನ ಅನುಗ್ರಹಣ ಕೊರ್ಪಂಚಿನ ಸಾಧಿನಿ 14 ಪರಿಪೂರ್ಣವಾದಿತ್ತೊಂದು ನನಗೆ ಅನುಗ್ರಹ ಮಲ್ಪಡುವ ಪಡೆದು ದೇವರನ್ನ ಸನ್ನಿಧಾನ ಮಾತೆಲ್ಲ ಇತ್ತೊಂದು ಏಕ ಮನಸ್ಸಿನ ತರಬಗ್ಗಾದ ಪ್ರಾರ್ಥನೆ ಮಾಡ್ತೀನಿ ಸ್ವಾಮಿ ದೇವರೇ ತಂಪೆ ಮಾತೆಲ್ಲ ಪಲ್ಲೆಂಚನೆ ಹರ ಶಂಭೋ ಮಹಾದೇವ ವಿಶ್ವೇಶ ಮರವಲ್ಲವ ಶಿವಶಂಕರ ಸರ್ವಾತ್ಮನ್ ನೀಲಕಂಠ ನಮೋಸ್ತುತೆ ಆನಂದಕ್ಕೆ ಗೋವಿಂದಾನಿ ಗೋವಿಂದ ಗೋವಿಂದಾನಿ ಗೋವಿಂದ ಗೋವಿಂದಾನಿ ಗೋವಿಂದ ಸುತ್ತ ಬಿಟ್ಟು ಭಜನೆ ದಿಂಚನದ ಗೌ ದಿಂಚನ ಮಾಡ್ಕೊಳ್ಳಿ ದಾಯ ಬಂದಾಗ ಆಗಮಾರ್ಥಂತು ದೇವಾನ ಗಮನಾರ್ಥಂತು ರಕ್ಷಸ ಪಡೆದು ನಂಗೆ ಈತ ಶಬ್ದರ್ದಾವರ ಆಗಮಾರ್ಥಂತು ದೇವಾನ ದೇವತೆಗಳು ಮಾತ್ರ ನಮ್ಮ ಮಲ್ಪಣಂಚಿನ ಸತ್ಕರ್ಮದು ಬರೋಡು ಗಮನಾರ್ಥಂತು ರಕ್ಷಸ ಇಂಚಿನ ದುಷ್ಟ ಶಕ್ತಿ ಇರ್ತಿನಲ್ಲ ಮುಪ್ಪತ್ತು ಪೋಡು ಉದ್ದೇಶವಾದ ಆ ತಾಳನ್ನು ಇನಿಟ್ಗೆಲ್ಲ ಉಂಟಾಯಿರೈತಿ ಅದೇ 16 ಗಂಟೆ ನಂಗೆ ಇನಿ ಸೂರ್ಯಾಸ್ತದ್ದು ಉದಯ ಮಠ ಉಂಟಾಯಿರೈತಿ ಕೆಲವು ದಿಕ್ಕಡು ಉದಯ ಅಂದುಕೊಂಡು ಅವಾಗ ಮಾತು ದಾಯ ನಡಪಣಿ ಬಂದಾಗ ನಮ್ಮ ಹಿಂದೂ ಸಂಸ್ಕೃತಿ ಒರಿಯೋಡು ನಲ್ಲ ಮಂಜಿ ನಮ್ಮ ಹಿರಿಯನಕ್ಕೂ ನಮ್ಗೆ ಮಲ್ತು ಕೊಡ್ತಾನೆ ನಮ್ಮೆಲ್ಲ ಸಾರಿ ಅವಾಗ ದೇವರ ಪ್ರಾರ್ಥನೆ ಮಾಡ್ತೀನಿ ಈ ರೀತಿ ಎಲ್ಲ ಮಠ ಮಾತ ಸತ್ಕರ್ಮಲ್ಲ ಕೊರ್ಲು ಆವಡು ಪಣದು ಮಾತ ದೇವರ ಅಲಂಕಾರ ಬಿಟ್ಟಿದ ದೈವಲೆಲ್ಲ ತುಂಬುದಿ ಒಂದು ಈ ಜಾಗದ ಆರಾಧನೆ ಮಾಡ್ಕೊಂಡು ಅಂಚನ ಗಂಗೇಶ್ವರಿ ಗುಳಿಗೆ ಅಂಚನೆ ನಾಗದೇವನ ಮಾತ ಪ್ರಾರ್ಥನೆ ಮುಂಚೆ ಪ್ರಸಾದ ಆಯ್ತವಣ್ಣ ಒಳ್ಳೆಯ ಮಾತಾ ನಲವತ್ತೇಳು ವರ್ಷದ ಶಿವರಾತ್ರಿಯ ಔಷಧ ದೀಪ ಪ್ರಜ್ವಲನೆ ಮಾಡಿದಂತಹ ಶ್ರೀಮತಿ ವಿನಾಯಕಿ ಮತ್ತು ಶ್ರೀ ಗೋಪಾಲ ಬಂಗೇರ ದಂಪತಿಗಳು ತಾವು ವ್ಯಂಜಪಟ್ಟು ಇವರಿಗೆ ಮಂದಿರದ ಪರವಾಗಿ ಅರ್ಪಿಸಿದ್ದೇವೆ. वक्रतुण्ड महाकाय सूर्यकोटि समप्रभा निर्विघ्नं कुरु मे देव सर्वकार्येषु सर्वदा गुरु ब्रह्मा गुरुर्विष्णुः गुरुदेवो महेश्वरः
Hare
Thank you.